ನಾವು ತಿಪ್ಪೆ ಗೊಬ್ಬರ ಏನ್ ಕೊಡ್ತೀವೋ ನಮ್ಗೆ ಆ ಫೀಲ್ ಇದೆ. ಹೌದೌದು, ನಾವು ತಿಪ್ಪೆ ಗೊಬ್ಬರ ಏನ್ ಕೊಡ್ತಾ ಇದೀವ ತೋಟಕ್ಕೆ, ಓಕೆ, ಆ ರೀತಿ ಕ್ರಾಪ್ ಬಟ್ ತಗೊಳ್ಬೇಕಾದ್ರೆ ನಾನು ಹಿಂದೆ ಮುಂದೆ ಯೋಚನೆ ಮಾಡಿ ತಗೊಂಡೆ, ಒಳ್ಳೆ ರಿಸಲ್ಟ್ ಬಂದ್ ತೋಟಕ್ಕೆ ಬಂದ್ರೆ ಒಂದು ಸಂತೋಷ ನಮ್ಗೆ. ಇವತ್ತು ದಿವಸ ಒಳ್ಳೆ ಪ್ರಾಡಕ್ಟ್ ಕೊಟ್ಟು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ರೈತರು ಸಹ ಇದನ್ನ ತಗೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ, ನಾವು ತುಂಬಾ ಜನಕ್ಕೆ ರೆಫರ್ ಮಾಡ್ಬೇಕಂತ ಥಿಂಕ್ ಮಾಡ್ತಾ ಇದೀವಿ. ನಮಸ್ತೆ ಸ್ನೇಹಿತರೆ, ನಮ್ಮ ಹೆಸರು ಎಮ್ ಎಸ್ ರೆಡ್ಡಿ ಅಂತ. ನಾವು ಕೋಲಾರ ತಾಲೂಕು ಕ್ಯಾಲ್ನೂರು ಗ್ರಾಮ ತಿಪ್ಪೇನಹಳ್ಳಿ ಪಕ್ಕದಲ್ಲಿ. ನಮ್ಮ ಸ್ನೇಹಿತರಾದಂಥ ವಿಜಯ್ ಅವರು ಫೇಸ್ಬುಕ್ಕಲ್ಲಿ ಈ ಪ್ರಾಡಕ್ಟ್ ನೋಡಿ ನಾನು ಸ್ವಲ್ಪ ಇನ್ಸ್ಪೈರ್ ಆಗಿ ಪ್ರಾಡಕ್ಟ್ ತೊಗೊಂಡೆ. ಬಟ್ ತಗೊಳ್ಬೇಕಾದ್ರೆ ನಾನು ಹಿಂದೆ ಮುಂದೆ ಯೋಚನೆ ಮಾಡಿ ತಗೊಂಡೆ, ಒಳ್ಳೆ ರಿಸಲ್ಟ್ ಬಂದಿದೆ ನಮಗೆ ವಿಜಯ್ ಅವ್ರ ಕಡೆಯಿಂದ. ಒಳ್ಳೆ ನಮಗೆ ತೋಟಕ್ಕೆ ಬಂದರೆ ಒಂದು ಸಂತೋಷ ಆಗುತ್ತೆ, ಆ ರೀತಿ ವಿಜಯ್ ಅವರು ನಮಗೆ ಇವತ್ತು ದಿವಸ ಒಳ್ಳೆ ಪ್ರಾಡಕ್ಟ್ ಕೊಟ್ಟು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ರೈತರು ಸಹ ಇದನ್ನು ತಗೊಂಡ್ರೆ ತುಂಬ ಅನುಕೂಲ ಆಗುತ್ತೆ, ನಾವು ತುಂಬ ಜನಕ್ಕೆ ರೆಫರ್ ಮಾಡಬೇಕಂತ ಥಿಂಕ್ ಮಾಡ್ತಾ ಇದ್ದೀವಿ. ಯಾವುದೇ ರೈತರಾಗಲಿ ಹಿಂದೆ ಮುಂದೆ ಯೋಚನೆ ಮಾಡದೆ ಈ ಪ್ರಾಡಕ್ಟ್ ತಗೋಬೋದು. ಸರ್, ಮುಂಚೆ ಹೆಂಗೆ ಬೆಳೀತಾ ಇದ್ರಿ, ಮತ್ತೆ ಈಗ ಏನು ಚೇಂಜಸ್ ಆಗಿದೆ ಸರ್? ಈಗ ನಾನು ಇದಕ್ಕೆ ಗೊಬ್ಬರ ಕೊಟ್ಟಿಲ್ಲ, ಬರೀ ನಮ್ಮ ವಿಜಯ್ ಅವ್ರ ಪ್ರಾಡಕ್ಟ್ ಮಾತ್ರ ಕೊಟ್ಟಿದ್ದೀನಿ, ಬೇರೆ ಏನು ಕೊಟ್ಟಿಲ್ಲ. ಭೂಮಿಗೆ ಸ್ಪ್ರೇ ಮಾಡಿದ್ದೀನಿ, ಹಾಗಾಗಿ ನಮಗೆ ಈಗ ನಾವು ತಿಪ್ಪೆ ಗೊಬ್ಬರ ಏನು ಕೊಡ್ತೀವೋ ನಮಗೆ ಆ ಫೀಲ್ ಇದೆ. ಹೌದೌದು, ನಾವು ತಿಪ್ಪೆ ಗೊಬ್ಬರ ಏನು ಕೊಡ್ತಾ ಇದೀವಿ ತೋಟಕ್ಕೆ, ಓಕೆ, ಆ ರೀತಿ ಕ್ರಾಪ್ ಬಂದಿದೆ. ಸರ್, ಈಗ ನಮಗೆ ನಮ್ಮ ಮನೆ ಹತ್ರ ಬಂದಿದ್ರಿ ನೀವು? ಹೌದು. ಫಸ್ಟ್ ಡೌಟಲ್ಲಿ ಇದ್ರಿ, ಏನು ಯಾವ ಥರ ಮಾಡೋದು ಏನು ಎತ್ತಂತ ನಿಮ್ಗೆ ಎಲ್ಲ ರೈತರಿಗೆ ಸಹಜ ಅದು ಸರ್. ನಿಜ ನಿಜ. ಬಟ್ ಯಾವ ಥರ ಒಂದು ನಂಬಿಕೆ ಮೇಲೆ ನೀವು ಮಾಡಿದ್ರಿ ಸರ್? ಈಗ ನಾವು ಏನೇ ಒಂದು ಮಾಡಬೇಕಾದ್ರೂ ಮೈನಸ್ ಪಾಯಿಂಟ್ ಯೋಚನೆ ಮಾಡಬಾರ್ದು. ಹೌದು ಸರ್, ಪಾಸಿಟಿವ್ ಥಿಂಗ್ ಮಾಡಬೇಕು. ಹೌದೌದು. ಈಗ ಒಂದು ಹೆಜ್ಜೆ ಇಡಬೇಕಾದ್ರೆ ಧೈರ್ಯ ಪಟ್ಟು ಹೆಜ್ಜೆ ಇಡಬೇಕು. ಹೌದು. ಈಗ ನಾವು ಹೊರಗಡೆ ಹೋದ್ರೆ ಏನೋ ಒಬ್ಬರು ಇಬ್ಬರು ಕೂತ್ಕೊಂಡ್ರೆ ಖರ್ಚು ಆಗ್ಬಿಡುತ್ತೆ. ಹೌದು ಸರ್. ತಗೊಳ್ಳೋ ಪ್ರಾಡಕ್ಟ್ ಅಮೌಂಟ್. ಹೌದು. ನಮ್ಮ ತೋಟಕ್ಕೆ ಹಾಕಿದ್ರೆ ಖಂಡಿತ ಪ್ರತಿಫಲ ಬಂದೇ ಬರುತ್ತೆ. ದಯವಿಟ್ಟು ಎಲ್ಲ ರೈತರು ಇದಕ್ಕೆ ಪ್ರೋತ್ಸಾಹ ಕೊಡಿ. ಓಕೆ ಸರ್, ಥ್ಯಾಂಕ್ ಯು ಸರ್.